ಕೇಶಗಳಿರುವ ಕಾಳಿಂಗನೆಂಬ ಎಳೆಯ ಮಾವಿನ ಮರದ ಕೆಳಗೆ ಕೊಲ್ಲಗೌಡ ಕಳಸಿನಿಂದ ಬಳಿಗೆ ಬರೆದರು ಹಂಗೆ ಬಾರೆ ಭದ್ರೆ ಕಪಿಲೆ ಪುಣ್ಯ ಕೋಟಿಗೂ ನೀನು ಕಾದ ಎಂದು ಕೊಲ್ಲಲು ಚಲ್ಲಿಸೂಸಿ ಹಾಲು ಸತ್ಯವೇ ಭಗವಂತನೆಂಬ ಮಲೆ ಭತ್ಯದೊಳಗೆ ಅದ್ಭುತಾನಂದಂಬ ಹಾಲನ್ನು ಕೊಡು ನೆನೆನು ಚಂದದಿ ಚುಟ್ಟು ಬರುತ್ತಿದೆ ಇಂದನಿಗೆ ಆಹಾರವನ್ನು ಬೇಕನ ದುಷ್ಟ ವ್ಯಾಘ್ರ ಕಂದು ಕಳಿಸಿ ಅಡ್ಡಗಟ್ಟಿ ನಿಂದನು ಮೇಲೆ ಬಿತ್ತಿ ನಿನ್ನ ನೀಗಲಕ್ಕಿಲ್ಲ ವೈವೆ ನಿನ್ನ ಹೊಟ್ಟೆ ಸೀಳಿ ಬಿಡುವನು ಎನ್ನುತ್ತ ಕೋಳ ವ್ಯಾಪನು ಕೂದಲು ಒಂದು ತಿನ್ನ ಹುಲಿಯಕ್ಕೆ ಅಂದನಿರುವನು ತೊಟ್ಟಿಯಾಳು ಒಂದು ನಿಮಿಷದಿ ಮೊಲೆಯ ಕೊಟ್ಟು ಹೇರುವೆನಿಲ್ಲಿಗೆ ಇಸಿದ ವೇಳೆಗೆ ಸಿಕ್ಕಿದಡ ಶವ ಮಾಡದೆ ಬಿಡಲು ನೀನು ಉಸಿರಿ ಹೋಗುವೆ ಮತ್ತೆ ಬರು ಖುಷಿಯನಾಗಲೆಂದಿಗೂ ಸತ್ಯವೇ ನಮ್ಮ ಸತ್ಯವೇ ನಮ್ಮ ಬಂಧುಗಳ ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನಾಗಲ ಮಾತನು ಸತ್ಯವೇ ಭಗವಂತನೆಂಬ ಕೊಡವನಿಗೆ ಕೊಂದು ತಿನ್ನುವೆ ಎಂಬ ಚಂದ್ರದಿಂದ ಭಾಷೆ ಕಂದ ನಿನ್ನನ್ನು ನೋಡಿ ಹೋಗುವೆ ಅಮ್ಮನೇನು ಸಾಯಲೆ ಸುಮ್ಮನಿಲ್ಲೇ ನಿಲ್ಲೆನ್ನು ಅಮ್ಮನಿಗೆ ಹೇಳಿತು ಕೊಟ್ಟ ಭಾಷೆಗೆ ತಪ್ಪಲ ಕೆಟ್ಟ ಯೋಚನೆ ಮಾಡಲ ಇಷ್ಟೆಯಿಂದಲೇ ಕೋಪಿನಲ್ಲಿಗೆ ಕಟ್ಟ ಕಡೆಯಿದು ಖಂಡಿತ ಆರ ಮಲಯನು ಕುಡಿಯಲಂ ಆರ ಸೇರಿ ಬದುಕಲಂ ಆರ ಬಳೆಯಲಿ ಮಲಗಲಂ ಆರು ನನಗೆ ಹಿತವರು ಅಮ್ಮ ಗರಿರ ಮುಂದೆ ಬಂದರೆ ಹಾಯದೆ ಹಿಂದೆ ಬಂದರೆ ಒದೆಯದೆ ಅಂದ ನಿನ್ನವನೆಂದು ಕಾಣು ತಬ್ಬಲಿಯನ್ನು ತರುವನು ಸತ್ಯವೇ ಭಗವಂತನೆಂಬ ಪುಣ್ಯ ಕಥೆಯಿದು ತಬ್ಬಲಿಯು ನೀನಾದೆ ಮಗನ ಹೆಬ್ಬುಲಿಯ ಬಾಯನ್ನು ಹೊಗುವೆ ಇಬ್ಬರಾರು ನಟೀರಿಸಲು ಬಂದನ ಕರುವನ್ನು ಬಿಟ್ಟು ಬಂದು ಸಾವಕಾಶ ಮಾಡಗಳು ಕವಿಯ ಬಾಗಿಲ ಸೇರಿ ನಿಂತವ ಕೊದವಿ ಗುಡಿಗೆ ಕಂಡವಿದೆ ಕೋಮಾಸವಿದೆ ಗುಂಡಿಗೆಯ ಬಿಸಿ ರಕ್ತವಿದೆ ಚಂಡ ವ್ಯಾಘ್ರನಿ ನೀಡಿದಂತೆ ನೊಂದು ಸಂತಸದಿಂದ ಪುಣ್ಯ ಕೋಟಿಯ ಮಾತುಗೆ ಕಣ್ಣು ನೀರನ್ನು ಸುರಿಸಿ ಕಣ್ಣೆ ಇವಳನ್ನು ಕೊಂದು ತಿಂದ ಲಕ್ಷಣ ಪರಮಾತ್ಮನು ಎನ್ನ ತಕ್ಕನು ನಿನ್ನ ಕೊಂದು ಏನ ಕಡಿವೆ ಎನ್ನುತ್ತ ಹುಲಿ ಹಾರಿ ನಡೆಬೇಕು ಸತ್ಯವೇ ಭಗವಂತನೆಂಬ ಪುಣ್ಯ ಕೋಟಿಯ